नमस्ते स्नेहितरे, फूड हेल्त एंड लाइफ स्टाइल के स्वागत। इवत्तु नावु क्विक एंड ईजी आगे रेस्टोरेंट अथवा डाबल स्टाइल नल्ली जीरा राइस हेग माड़ोदु अंत तोरिस्ता इद्दीवि। बन्नी हागाद्रे अदक्के बेकागिरुवंत इंग्रेडियंट्स ना नोडोण। वन लोट बासमती अक्कीन चेन्नागि तोळेदु स्वल्प नीरु हाकि नेनेसिट्कोंडिद्दीवि। वन चमच जीरिगे, एरडु पलाव् एले, एरडु एलक्कि, ಒಂದು ಇಂಚು ಚಕ್ಕೆ ಪೀಸು ಹಾಗೂ ಒಂದು ದೊಡ್ಡ ಲವಂಗ ತಗೊಂಡಿದ್ದೀವಿ, ಎರಡು ಚಮಚ ತುಪ್ಪ, ಎರಡು ಗುಂಟೂರು ಮೆಣಸು, ಇದೆಲ್ಲ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ನಾವಿಲ್ಲಿ ಎಕ್ಸ್ಟ್ರಾ ಅಂತಂದರೆ ನಿಮಗೆ ಪಲಾವ್ ಎಲೆ ಇದೆಲ್ಲ ಹೊಸ ಆ್ಯಡ್ ಮಾಡ್ಕೊಳ್ತಿದ್ದೀವಿ, ಯಾಕಂತಂದರೆ ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಳ್ಳೆ ರುಚಿ ಕೊಡುತ್ತೆ, ಹಾಗೆ ಫ್ಲೇವರ್ ಸಹ ಬಹಳ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡೋಣ. ಈಗ ಕುಕ್ಕರ್ ತೊಗೊಂಡಿದ್ದೀವಿ, ಅದಕ್ಕೀಗ ತೊಗೊಂಡಿರೋ ಎರಡು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀವಿ. ನೀವಿಲ್ಲಿ ತುಪ್ಪದ ಬದಲಾಗಿ ಎಣ್ಣೆ ಸಹ ಬಳಸಬಹುದು. ನಿಮ್ಮನೇಲಿ ಯಾವ ಆಯಿಲ್ ಇದೆ ಅದೇ ಆಯಿಲ್ ಸಹ ನೀವು ಯೂಸ್ ಮಾಡಬಹುದು. ತುಪ್ಪ ಜಾಸ್ತಿ ಬಿಸಿ ಆಗಬಾರ್ದು. ಇಮಿಡಿಯೇಟು ನೀವು ಚಕ್ಕೆ, ಏಲಕ್ಕಿ, ಪಲಾವ್ ಎಲ್ಲನ ಹಾಕಿ ಹಾಗೂ ಗುಂಟೂರು ಮೆಣಸನ್ನ ಹಾಕಿ ಲೋ ಫ್ಲೇಮಲ್ಲೇ 30-40 seconds ನಿಧಾನಕ್ಕೆ ಹುರ್ಕೋಬೇಕು. ಎಣ್ಣೆಲಿ ಯಾಕೆ ಹುರ್ಕೊತಾ ಇದ್ದೀವಿ ದಿನ ಅಂತಂದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ಟೇಸ್ಟ್ ಸಹ ಚೆನ್ನಾಗಿರುತ್ತೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಇದನ್ನು ನೀರಲ್ಲಿ ಸಹ ನೆನೆಸಿಡ್ತಾರೆ, ಅಂದರೆ ಚಕ್ಕೆ ಏಲಕ್ಕಿನ ನೀರಲ್ಲಿ ನೆನೆಸಿಟ್ಟು ಸಹ ಮಾಡ್ತಾರೆ. ಟೈಮ್ ಇದ್ದರೆ ನೀವು ಹಾಗೆ ಮಾಡಬಹುದು, ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಎಣ್ಣೆಲಿ ಸಹ ತುಪ್ಪದಲ್ಲಿ ಸಹ ಕರಿಬಹುದು. ನೋಡಿ ಸ್ನೇಹಿತರೆ, ಈಗ ಲೈಟಾಗಿ ಫ್ರೈ ಆಗಿದೆ, ಹಾಗೆ ಪರಿಮಳ ಸಹ ಬರ್ತಾ ಇದೆ. ಈಗ ನಾವು ಜೀರಿಗೆನ ಹಾಕ್ಕೊಳ್ಳೋಣ. ಈಗ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಈಗ ಎಣ್ಣೆಯಲ್ಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಫ್ಲೇವರ್ ಸಹ ಚೆನ್ನಾಗಿ ಬಿಟ್ಟಿದೆ. ಈಗ ನಾವು ನೆನೆಸಿಟ್ಟಿರೋ ಬಾಸ್ಮತಿ ರೈಸ್ನ ಹಾಕ್ತಾ ಇದ್ದೀವಿ. ಈಗ ನೋಡಿ, ನಾವು ನೆನೆಸಿಟ್ಟಿರೋ ಬಾಸ್ಮತಿ ರೈಸ್ನ ಹಾಕಿದ್ದೀವಿ. ನಾವಿಲ್ಲಿ ನೆನೆಸಿಟ್ಕೊಂಡು ಹಾಕ್ತಾ ಇದ್ದೀವಿ. ನೆನೆಸಿಟ್ಕೊಂಡು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಅಕ್ಕಿ ಸಹ ಚೆನ್ನಾಗಿ ಅರಳುತ್ತೆ. ಅಕಸ್ಮಾತ್ ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಸಹ ಬಳಸಬಹುದು. ನೋಡಿ ಸ್ನೇಹಿತರೆ, ನಾವಿಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ, ಅದಕ್ಕೋಸ್ಕರ ನಾವಿಲ್ಲಿ ಎರಡು ಗ್ಲಾಸಷ್ಟು ನೀರನ್ನ ಬಳಸ್ತಾ ಇದ್ದೀವಿ. ತುಂಬ ರಾಶಾಗೆ ತಿರ್ಸಕ್ಕೆ ಹೋಗ್ಬಿಡಿ, ಯಾಕಂತಂದರೆ ಅಕ್ಕಿ ಪುಡಿ ಆಗೋ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ತಿರ್ಸ್ಕೊಳ್ಳಿ. ಓಕೆ, ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಸ್ವಲ್ಪ ನಿಧಾನಕ್ಕೆ ಹೀಗೆ ತಿರ್ಸ್ಕೊಳ್ಳಿ. ನಂತರ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಬರೋ ತನಕ ವೆಯ್ಟ್ ಮಾಡಿ. ಎರಡು ವಿಷಲ್ ಆಗಿದೆ, ಈಗ ಗ್ಯಾಸ್ನ ಆಫ್ ಮಾಡಿ. ಈಗ ಏರ್ ಇಳಿದಿದೆ, ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾ ಇದ್ದೀವಿ. ಓ ವಾವ್, ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಾಗಿದೆ, ಸ್ಮೆಲ್ ಸಹ ಬಹಳ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸಹ ಮಿಕ್ಸ್ ಮಾಡಿ. ನೋಡೋಣ ಹೇಗೆ ಬಂದಿದೆ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಕಮ್ಮಿ ಸಮಯದಲ್ಲಿ ನೀವು ಈಸಿಯಾಗಿ ರುಚಿಕರವಾದ ಜೀರಾ ರೈಸ್ನ ಮಾಡ್ಕೋಬಹುದು. ರುಚಿಕರವಾದ ಜೀರಾ ರೈಸ್ ಈಗ ರೆಡಿಯಾಗಿದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹೀಗೆ ಕನ್ನಡಿಗರ ಯೂಟ್ಯೂಬ್ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.